ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಹಕ್ಕಿ ಇತ್ತು. ಅದರ ಹೆಸರು ಮಿಂಚು. ಮಿಂಚು ದಿನವೂ ಹಾರುತ್ತಾ ಹಾರುತ್ತಾ ಆಕಾಶವನ್ನು ನೋಡುವುದನ್ನು ಇಷ್ಟಪಡುವುದಿತ್ತು. ಒಂದು ದಿನ ಅದು ಹಾರುತ್ತಾ ದೂರದ ಕಾಡಿಗೆ ಹೋದಿತು. ಅಯ್ಯೋ, ನಾನು ದಾರಿ ತಪ್ಪಿದ್ದೇನೆ ಎಂದು ಮಿಂಚು ಭಯಪಟ್ಟಿತು. ಅಷ್ಟರಲ್ಲಿ ಕಾಡಿನಲ್ಲಿ ಆಟವಾಡುತ್ತಿದ್ದ ಒಂದು ಮುದ್ದಾದ ಕರು, ಅಂದರೆ ಜಿಂಕೆ ಮರಿ, ಮಿಂಚನ್ನು ನೋಡಿ, ಚಿಕ್ಕ ಹಕ್ಕಿ, ಬೇಸರಬೇಡ, ನಾನು ನಿನಗೆ ಮನೆಗೆ ದಾರಿ ತೋರಿಸುತ್ತೇನೆ ಅಂದಿತು. ಮಿಂಚು ಮತ್ತು ಕರು ಇಬ್ಬರು ಜತೆಯಲ್ಲಿ ಹಾರುತ್ತಾ ನಡೆಯುತ್ತಾ ಹೋದರು. ದಾರಿಯಲ್ಲಿ ಅವರಿಗೆ ಒಂದು ನದಿ, ಒಂದು ಬಾಳೆತೋಟ ಮತ್ತು ಹಾಡುತ್ತಿರುವ ಕೋಗಿಲೆ ಕಂಡವು. ಕೊನೆಗೆ ಕರು ತನ್ನ ಕಾಲಿನಿಂದ ದಾರಿ ತೋರಿಸಿ, ಇಗೋ, ನಿನ್ನ ಗೂಡು ಈ ದಾರಿಯಲ್ಲಿದೆ ಎಂದಿತು. ಮಿಂಚು ಹಾರಿ ಹೋಗಿ ತನ್ನ ತಾಯಿ ತಂದೆ ಹಕ್ಕಿಗಳ ಬಳಿ ಸೇರಿತು. ಅದು ಹಿಗ್ಗಿ ಹೇಳಿತು, ಇಂದಿನಿಂದ ನಾನು ಯಾವತ್ತೂ ಒಬ್ಬಳೇ ಹೋಗುವುದಿಲ್ಲ. ಸ್ನೇಹಿತರ ಜೊತೆ ಹೋದರೆ ದಾರಿಯೋ ಸಿಹಿಯಾಗುತ್ತದೆ.